Good morning, students. I welcome you all to online classes. In last class, I was discussed with you some concept in the first chapter of Indian Economic Development, that is Indian economy on the eve of independence. Today's class, let me discuss some other concept in this chapters. First, I will go to the agriculture sector. So now, let me try to understand how was agriculture sector during the colonial period. Just you can think, how was our agriculture during the British period or during the colonial period? Whether it was developed or it was backward. Certainly we say that the Indian agriculture during the colonial period was backward. So let me know more about the agricultural sector. So 85% of India's total population, which is dependent on agriculture. Even though the majority of people, they are dependent on agriculture, but agriculture sector was stagnant and it suffered from low productivity. So now, British Alvikeyalli Bharatada Krushi Valayada Bagge, Krushi Hegittu Annodara Bagge Tilkollike Prayatnavanna Madona. ಬಹುಶಃ ನಾವೆಲ್ಲ ಯೋಚಿಸುವ ಹಾಗೆ ಬ್ರಿಟಿಷರ ಅವಧಿಯಲ್ಲಿ ಭಾರತದ ಕೃಷಿ ಖಂಡಿತವಾಗಿಯೂ ಹಿಂದುಳಿದಿತ್ತು. ಭಾರತದ 85% ಜನರು ಕೃಷಿಯ ಮೇಲೆ ಅವಲಂಬಿತರಾಗಿದ್ದರೂ ಸಹ ಭಾರತದ ಕೃಷಿ ಏನಾಗಿತ್ತಪ್ಪ ಅಂದರೆ ಆ ಅವಧಿಯಲ್ಲಿ ಸ್ಥಗಿತಗೊಂಡಿತ್ತು, ಅಲ್ಲದೆ ಕಡಿಮೆ ಉತ್ಪನ್ನವನ್ನು ಹೊಂದಿತ್ತು, ಲೋ ಪ್ರೊಡಕ್ಟಿವಿಟಿನು. ಸೊ ವೈ, what are the reason for stagnation of Indian agriculture? What were the reason for low productivity? That's we will try, because of the policies which were introduced by the British government. Nama krushi hindulilikke karanagalanna naavu hudukta hodre aa avadiyalli British aadalithavu jarige tandantaha vivida neetigalu adakke pramukhavada karanagalu. ಅದು ಯಾವುದನ್ನೋದನ್ನು ನಾವು ನೋಡ್ತಾ ಹೋದಾಗ ದ ಫಸ್ಟ್ ಕಮ್ಸ್ ಲ್ಯಾಂಡ್ ಸೆಟಲ್ಮೆಂಟ್ಸ್. ಲ್ಯಾಂಡ್ ಸೆಟಲ್ಮೆಂಟ್ಸ್, ಭೂ ಮಾಲೀಕತ್ವ ಪದ್ಧತಿಗಳು. ಸೊ ಬ್ರಿಟಿಷ್ ಗೌರ್ಮೆಂಟ್ ಇಂಟ್ರೊಡ್ಯೂಸ್ ದಿಸ್ ಲ್ಯಾಂಡ್ ಸೆಟಲ್ಮೆಂಟ್, ಎಸ್ಪೆಷಲಿ ದ ಮೋಸ್ಟ್ ಇಂಪಾರ್ಟೆಂಟ್ ಈಸ್ ಜಮೀನ್ದಾರಿ ಸಿಸ್ಟಮ್. So they introduced the Jamindari system in eastern part of India, that is Bengal Presidency. So they introduced Jamindari system in Bengal Presidency. Now we want to know more about what is the Jamindari system. Under this system, Jamindars were the owner of the land and they have a right to collect rent from peasants. ಈ ಜಮೀನ್ದಾರಿ ಪದ್ಧತಿಯಲ್ಲಿ ಜಮೀನ್ದಾರರು ಭೂಮಿಯ ಮಾಲೀಕರಾಗಿದ್ದರು. ಆ ಭೂಮಿಯ ಮಾಲೀಕತ್ವ ಅದು ತಲತಲಾಂತರವಾಗಿ ಮುಂದುವರಿತಾ ಹೋಗ್ತಾ ಇತ್ತು. ಜೊತೆಗೆ ಈ ಜಮೀನ್ದಾರರಿಗೆ ರೈತರಿಂದ ಅಥವಾ ಸಾಗುವಳಿದಾರರಿಂದ ಕಂದಾಯವನ್ನು ಉಸಲಿ ಮಾಡುವ ಹಕ್ಕನ್ನು ಹೊಂದಿದ್ದರು. ಸೊ ಈ ಜಮೀನ್ದಾರಿ ಪದ್ಧತಿಯನ್ನು ಬಂಗಾಳ ಪ್ರಾಂತದಲ್ಲಿ ಅದನ್ನು ಜಾರಿಗೆ ತಂದರು, ದ ಈಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ. ಸೊ ದೀಸ್ ಜಮೀನ್ದಾರ್ಸ್ ದೇ ಡಿಡ್ ನಾಟ್ ಇಂಪ್ರೂವ್ ದ ಅಗ್ರಿಕಲ್ಚರ್ ಸೆಕ್ಟರ್. ಈವನ್ ಬ್ರಿಟಿಷ್ ಗೌರ್ಮೆಂಟ್ ಆರ್ ದ ಜಮೀನ್ದಾರ್ಸ್ ವರ್ ನಾಟ್ ಇಂಟ್ರೆಸ್ಟೆಡ್ ಇನ್ ಅಗ್ರಿಕಲ್ಚರ್ ಸೆಕ್ಟರ್. ವಾಟ್ ಎವರ್ ಪ್ರಾಫಿಟ್ ವಿಚ್ ಕಮ್ಸ್ ಫ್ರಮ್ ಅಗ್ರಿಕಲ್ಚರ್, ಇಟ್ಸ್ ವೆಂಟ್ ಟು ದ ಜಮೀನ್ದಾರ್ಸ್.
and jamindars collected revenue without knowing the economic conditions of farmers. So this leads to misery for farmers and the social disturbance. ಈ ಜಮೀನ್ದಾರರು ರೈತರಿಂದ ಗೇಣಿಯನ್ನು ಅಥವಾ ಕಂದಾಯವನ್ನು ಉಸಲಿ ಮಾಡ್ತಾಯಿದ್ರು. ರೈತರ ಸಾಮಾಜಿಕ ಪರಿಸ್ಥಿತಿಗಳಾಗಲಿ ಆರ್ಥಿಕ ಪರಿಸ್ಥಿತಿಗಳಾಗಲಿ ಬೆಳೆ ಬರಲಿ ಮಳೆ ಬರಲಿ ಯಾವುದನ್ನೂ ಲೆಕ್ಕಿಸದೆ ಅವರು ಕಂದಾಯವನ್ನು ಉಸಲಿ ಮಾಡ್ತಾಯಿದ್ರು. ಇದರಿಂದ ರೈತರ ಸ್ಥಿತಿ ತುಂಬ ಶೋಚನೀಯವಾಗಿತ್ತು. ಸೊ ದಿಸ್ ಈಸ್ ದ ಒನ್ ರೀಸನ್. Then one more reason for the stagnation of agricultural sector during the colonial period is the revenue settlements. Revenue settlement, kandaya paddhati. So what this policy includes? So under this policy, revenue settlement policy, the British government fixed the date for depositing revenue to the government. If anyone jamindars failed to depositing revenue at a particular date, they lose their rights of collecting revenue from the peasants. ಈ ಕಂದಾಯ ಪದ್ಧತಿ ಏನು ಹೇಳ್ತದೆ ಅಂದರೆ, ಬ್ರಿಟಿಷ್ ಸರ್ಕಾರವು ಜಮೀನ್ದಾರರು ಸರ್ಕಾರಕ್ಕೆ ಸಲ್ಲಿಸಬೇಕಾದ ಕಂದಾಯಕ್ಕೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತಾ ಇದ್ರು. ಅಂದರೆ ಇಂತಿಷ್ಟು ದಿನಾಂಕದ ಒಳಗಾಗಿ ರೈತರಿಂದ ಸಂಗ್ರಹಿಸಿದ ಕಂದಾಯವನ್ನು ಬ್ರಿಟಿಷ್ ಸರ್ಕಾರಕ್ಕೆ ಪಾವತಿಸಬೇಕು, ಜಮೀನ್ದಾರರು ಪಾವತಿಸಬೇಕು. ಆದರೆ ಯಾವ ಜಮೀನ್ದಾರರು ನಿರ್ದಿಷ್ಟ ದಿನಾಂಕದೊಳಗಾಗಿ ಕಂದಾಯವನ್ನು ಪಾವತಿಸಲು ವಿಫಲನಾದರೆ ಅವನು ಕಂದಾಯವನ್ನು ವಸೂಲಿ ಮಾಡುವ ಹಕ್ಕನ್ನು ಕಳೆದುಕೊಳ್ತಾ ಇದ್ದ. ಸೊ ದ ಜಮೀನ್ದಾರ್ಸ್ ವರ್ ಲೂಸ್ ದೇರ್ ರೈಟ್ಸ್ ಆಫ್ ಕಲೆಕ್ಟಿಂಗ್ ರೆವಿನ್ಯೂ ಫ್ರಮ್ ದ ಫಾರ್ಮರ್ಸ್. ಸೊ after that even jamindars were neglected, they also neglected the agricultural sector. So this is also one of the reason for stagnation of agriculture during the colonial period. Not only these aspects, there are some other aspects like lack of technology, then lack of irrigation, lack of using fertilizers. There are some other factors which are responsible. They are lack of technology in agricultural sector. So our farmers, they still adopting the traditional method of agriculture. ಭಾರತೀಯ ರೈತರು ಇನ್ನೂ ಹಿಂದುಳಿದ ವ್ಯವಸಾಯ ಪದ್ಧತಿಗಳನ್ನೇ ಅನುಸರಿಸ್ತಿದ್ರು. ಯಾವುದೇ ರೀತಿಯ ಆಧುನಿಕ ತಂತ್ರಜ್ಞಾನವನ್ನು ಕೃಷಿಯಲ್ಲಿ ಅಳವಡಿಸ್ಕೊಂಡಿರಲಿಲ್ಲ. ಅದು ಸಹ ಒಂದು ಕಾರಣ. ದೆನ್ ಲ್ಯಾಕ್ ಆಫ್ ಇರಿಗೇಷನ್ ಫೆಸಿಲಿಟೀಸ್. ಡ್ಯೂರಿಂಗ್ ದಟ್ ಟೈಮ್ ದೇರ್ ವಾಸ್ ನೋ ಇರಿಗೇಷನ್ ಫೆಸಿಲಿಟೀಸ್ ಫಾರ್ ಅಗ್ರಿಕಲ್ಚರ್ ಪರ್ಪಸ್. ದಟ್ ಈಸ್ ಆಲ್ಸೋ ರೀಸನ್. ಆ್ಯಂಡ್ ಅವರ್ ಫಾರ್ಮರ್ಸ್ ವರ್ ನಾಟ್ ಯೂಸಿಂಗ್ ಫರ್ಟಿಲೈಸರ್ಸ್. So these are the main reason for stagnation of agriculture during the colonial period. ಈ ಎಲ್ಲ ಅಂಶಗಳು ಭಾರತದ ಕೃಷಿ ಸ್ಥಗಿತವಾಗಲಿಕ್ಕೆ ಮುಖ್ಯವಾದಂತಹ ಕಾರಣಗಳಾಗಿವೆ ಅಂತ ನಾವು ಹೇಳ್ಬೋದು.
ಒನ್ ಸ್ಯಾಟಿಸ್ಫ್ಯಾಕ್ಟರಿ ಥಿಂಗ್ ವಾಸ್ ಇನ್ ಅಗ್ರಿಕಲ್ಚರ್ ಸೆಕ್ಟರ್ ವಾಸ್ ಓನ್ಲಿ ದ ಫ್ಯೂ ಪರ್ಸೆಂಟ್ ಆಫ್ ಅವರ್ ಫಾರ್ಮರ್ಸ್ ದೇ ವರ್ ಕಮರ್ಷಿಯಲೈಸಿಂಗ್ ದೇರ್ ಕ್ರಾಪ್ ದಟ್ ಮೀನ್ಸ್ ದೇ ಸ್ಟಾರ್ಟೆಡ್ ಟು ಗ್ರೋ ಕಮರ್ಷಿಯಲ್ ಕ್ರಾಪ್ಸ್ ಸೊ ಈ ಒಂದು ಅವಧಿಯಲ್ಲಿ ನಾವು ಕೃಷಿ ವಲಯದಲ್ಲಿ ಒಂದು ಸಮಾಧಾನ ಪಡಬಹುದಂತ ಅಂಶ ಏನಪ್ಪ ಅಂದರೆ ಭಾರತದ ಕೆಲವೇ ರೈತರು ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಪ್ರಾರಂಭಿಸಿದರು ಸೊ ವೆನ್ ದೇ ಸ್ಟಾರ್ಟೆಡ್ ಟು ಗ್ರೋ ಕಮರ್ಷಿಯಲ್ ಕ್ರಾಪ್ ಆ್ಯಂಡ್ ದಟ್ ವಾಸ್ ಎಕ್ಸ್ಪೋರ್ಟೆಡ್ ಆ್ಯಂಡ್ ದೇರ್ ಫೈನಾನ್ಸಿಯಲ್ ಕಂಡೀಷನ್ಸ್ ಲಿಟ್ಲ್ ಬಿಟ್ ಇಂಪ್ರೂವ್ಡ್ ಅವರ ಒಂದು ಆರ್ಥಿಕ ಸ್ಥಿತಿಗತಿಗಳು ಸ್ವಲ್ಪ ಪ್ರಮಾಣದಲ್ಲಿ ಸುಧಾರಣೆಯಾಯಿತು ಅಂತ ಹೇಳಬಹುದು ಸೊ ಇವಿಷ್ಟು ಕೃಷಿ ವಲಯಕ್ಕೆ ಸಂಬಂಧಪಟ್ಟಂತಹ ಅಂಶಗಳು ಸಾಮಾನ್ಯವಾಗಿ ಪ್ರಥಮ ಪಿ ಯು ಸಿ ಈ ಒಂದು ಅಧ್ಯಾಯದಲ್ಲಿ ದೇರ್ ಇಸ್ ಒನ್ ಕ್ವಶನ್ಸ್ ಸೊ ವಾಟ್ ಆರ್ ದ ರೀಸನ್ ಫಾರ್ ಸ್ಟಾಗ್ನೇಷನ್ ಆಫ್ ಅಗ್ರಿಕಲ್ಚರಲ್ ಸೆಕ್ಟರ್ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ಸೊ ದೇರ್ಫೋರ್ ಯು ಮಸ್ಟ್ ರಿಮೆಂಬರ್ ಆಲ್ ದೀಸ್ ಪಾಯಿಂಟ್ಸ್ ನೌ ಕಮ್ ಟು ಇಂಡಸ್ಟ್ರಿಯಲ್ ಸೆಕ್ಟರ್ ಇಂಡಸ್ಟ್ರಿಯಲ್ ಸೆಕ್ಟರ್ ವಾಸ್ ಆಲ್ಸೋ ಫೇಸಿಂಗ್ ದ ಸೇಮ್ ಪ್ರಾಬ್ಲಮ್ ಆ್ಯಸ್ ಅವರ್ ಅಗ್ರಿಕಲ್ಚರ್ ಸೆಕ್ಟರ್ ವಾಸ್ ಫೇಸಿಂಗ್ ಈವನ್ ಇಂಡಸ್ಟ್ರಿಯಲ್ ಸೆಕ್ಟರ್ ವಾಸ್ ಆಲ್ಸೋ ಬ್ಯಾಕ್ವರ್ಡ್ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ದ ಬ್ರಿಟಿಷ್ ಗೌರ್ನಮೆಂಟ್ ದೇ ಡಿಡ್ ನಾಟ್ ಎನ್ಕರೇಜ್ ಇಂಡಸ್ಟ್ರಿಯಲೈಜೇಷನ್ ಇನ್ ಇಂಡಿಯಾ ದೇ ಆರ್ ನಾಟ್ ಇಂಟ್ರೆಸ್ಟೆಡ್ ಟು ಸ್ಟಾರ್ಟ್ ನ್ಯೂ ಇಂಡಸ್ಟ್ರೀಸ್ ಆರ್ ದೇ ವರ್ ನೆವರ್ ಥಾಟ್ ಅಬೌಟ್ ಎನ್ಕರೇಜಿಂಗ್ ಈವನ್ ಕಾಟೇಜ್ ಇಂಡಸ್ಟ್ರೀಸ್ ದೇ ವರ್ ನೆಗ್ಲೆಕ್ಟೆಡ್ ದ ಇಂಡಸ್ಟ್ರಿಯಲ್ ಸೆಕ್ಟರ್ ಇನ್ ಇಂಡಿಯಾ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ದೇರ್ ಇಂಟೆನ್ಷನ್ ವಾಸ್ ಸೊ ದ ಬ್ರಿಟಿಷ್ ಗೌರ್ಮೆಂಟ್ ಡಿಡ್ ನಾಟ್ ಡೆವಲಪ್ ಎ ಸೌಂಡ್ ಇಂಡಸ್ಟ್ರಿಯಲ್ ಬೇಸ್ ಇನ್ ಇಂಡಿಯಾ ದೇರ್ ಇಂಟ್ರೆಸ್ಟ್ ವಾಸ್ ದ ಮೇನ್ ಮೋಟಿವ್ ಆಫ್ ಬ್ರಿಟಿಷ್ ಗೌರ್ಮೆಂಟ್ ವಾಸ್ ಡಿ ಇಂಡಸ್ಟ್ರಿಯಲೈಜೇಷನ್ ಇಂಡಿಯಾ ನಾವು ಕೈಗಾರಿಕಾ ವಲಯಕ್ಕೆ ಬಂದರೆ ಕೈಗಾರಿಕಾ ವಲಯವೂ ಸಹ ಕೃಷಿ ವಲಯದಂತೆ ಹಿಂದುಳಿದಿತ್ತು ಬ್ರಿಟಿಷ್ ಸರ್ಕಾರವು ಭಾರತದ ಕೃಷಿ ವಲಯದಂತೆ ಕೈಗಾರಿಕಾ ವಲಯವನ್ನು ಸಹ ಬಲಪಡಿಸಲಿಕ್ಕೆ ಅಭಿವೃದ್ಧಿಪಡಿಸಲಿಕ್ಕೆ ಭಾರತದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಅವುಗಳನ್ನು ವಿಸ್ತರಣೆ ಮಾಡಲಿಕ್ಕೆ ಯಾವುದೇ ಗಮನವನ್ನು ಹರಿಸಲಿಲ್ಲ ಅವರ ಮುಖ್ಯ ಉದ್ದೇಶ ದೇರ್ ಮೇನ್ ಮೋಟಿವ್ ವಾಸ್ ಡಿ ಇಂಡಸ್ಟ್ರಿಯಲೈಜೇಷನ್ ಆಫ್ ಇಂಡಿಯಾ ಭಾರತವನ್ನು ಅಕೈಗಾರಿಕೀಕರಣವನ್ನು ಮಾಡುವುದು ಅಂದರೆ ಇಲ್ಲಿ ಯಾವುದೇ ಕೈಗಾರಿಕೆಗಳ ಅಭಿವೃದ್ಧಿಗೆ ಬೇಕಾದ ಪೂರಕ ವಾತಾವರಣವನ್ನು ನಿರ್ಮಿಸಲಿಕ್ಕೆ ಅವ್ರ ಗಮನವನ್ನೇ ಹರಿಸಲಿಲ್ಲ ನೌ ವುಡ್ ಲೈಕ್ ಟು ಆಸ್ಕ್ ಮಿ ಎ ಕ್ವಶನ್ ಸರ್ ವೈ ದ ಬ್ರಿಟಿಷ್ ಗೌರ್ಮೆಂಟ್ ದೇ ಆರ್ ನಾಟ್ ವಾಂಟ್ ಟು ಡೆವಲಪ್ ಇಂಡಸ್ಟ್ರೀಸ್ ಇನ್ ಇಂಡಿಯಾ ದೇರ್ ಮೇನ್ ಮೋಟಿವ್ ಬಿಹೈಂಡ್ ದಿಸ್ ವಾಸ್ ದೇ ವಾಂಟೆಡ್ ಟು ಸ್ಟ್ರೆಂಥನ್ ದೇರ್ ಇಂಡಸ್ಟ್ರೀಸ್ ದೇ ವಾಂಟೆಡ್ ಟು ದ ಇಂಡಸ್ಟ್ರೀಸ್ ಆಫ್ ಬ್ರಿಟನ್ ಸೊ ಅವರ ಒಂದು ನೀತಿ ಏನಾಗಿತ್ತು ವಾಟ್ ವಾರ್ ದೇರ್ ಪಾಲಿಸಿ ವಾಸ್ ದೇರ್ ಪಾಲಿಸಿ ವಾಸ್ ಟೂ ಫೋಲ್ಡ್ ದ ಫಸ್ಟ್ ಒನ್ ದೇ ವಾಂಟ್ ಟು ರೆಡ್ಯೂಸ್ they want to reduce India is a mere supplier of raw materials which is required by the industries of England so they wanted to reduce India into just supplier of raw materials which required by the industries in England and the another motive was
they wanted to and another motive was they wanted to turn India into a huge market for consumer goods or finished products which were produced in the England. ವಸಾಹತು ಆಡಳಿತದ ಅವರ ಕೈಗಾರಿಕೀಕರಣ ನೀತಿಯ ಮುಖ್ಯ ಉದ್ದೇಶಗಳೆಂದರೆ ಭಾರತವನ್ನು ಕೇವಲ ಕಚ್ಚಾ ವಸ್ತುಗಳ ಪೂರೈಕೆದಾರರನ್ನಾಗಿ ಮಾಡುವುದು. ಅಂದರೆ ಭಾರತದಲ್ಲಿರುವಂಥ ಕಚ್ಚಾ ವಸ್ತುಗಳನ್ನು ಇಂಗ್ಲೆಂಡಿಗೆ ರಫ್ತು ಮಾಡುವುದು, ಭಾರತವನ್ನು ಕೇವಲ ರಫ್ತುದಾರ ರಾಷ್ಟ್ರವನ್ನಾಗಿ ಮಾಡುವುದು, ಇದು ಅವರ ಮುಖ್ಯ ಉದ್ದೇಶವಾಗಿತ್ತು. ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ ಭಾರತವನ್ನು ಇಂಗ್ಲೆಂಡಿನಲ್ಲಿ ತಯಾರಾದ ಉತ್ಪಾದಕ ಸರಕುಗಳಿಗೆ ಒಂದು ಬೃಹತ್ ಮಾರುಕಟ್ಟೆ ರಾಷ್ಟ್ರವನ್ನಾಗಿ ಮಾಡುವುದು. ಸೊ ದೇ ವಾಂಟೆಡ್ ಟು ಟರ್ನ್ ಇಂಡಿಯಾ ಇಂಟು ಎ ಹ್ಯೂಜ್ ಮಾರ್ಕೆಟ್, ಎ ವಾಸ್ಟ್ ಮಾರ್ಕೆಟ್ ಫಾರ್ ಫಿನಿಶ್ಡ್ ಗೂಡ್ಸ್ ವಿಚ್ ವರ್ ಪ್ರೊಡ್ಯೂಸ್ಡ್ ಬೈ ದ ಇಂಡಸ್ಟ್ರೀಸ್ ಆಫ್ ಇಂಗ್ಲೆಂಡ್. ಸೊ ದೀಸ್ ವರ್ ದೇರ್ ಮೋಟಿವ್ಸ್. Because of this motive, what was the effect? ಇವುಗಳ ಪರಿಣಾಮ ಏನಾಯಿತು ಅಂತ ಏನಾಗಿರ್ಬೋದು. ಸೊ ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡುವುದು, ಬ್ರಿಟನ್ನಲ್ಲಿ ಉತ್ಪಾದನಾ ಆದಂಥ ವಸ್ತುಗಳನ್ನು ಭಾರತಕ್ಕೆ ತರಿಸ್ಕೊಳ್ಳೋದು, ಇದರಿಂದ ಏನಾಯಿತು, ಆದಂಥ ಪರಿಣಾಮಗಳನ್ನು ನಾವು ನೋಡಿದಾಗ ಏನಾಗಿರ್ಬೋದು. ಎಫೆಕ್ಟ್ಸ್ ಆಫ್ ಇಂಡಸ್ಟ್ರಿಯಲ್ ಪಾಲಿಸಿಗಳನ್ನು ನೋಡ್ತಾ ಹೋದಾಗ ದ ಫಸ್ಟ್ ಎಫೆಕ್ಟ್ ವಾಸ್ ಅವರ್ ಇಂಡಿಜಿನಿಯಸ್ ಕಾಟೇಜ್ ಇಂಡಸ್ಟ್ರೀಸ್ ವರ್ ರುಯಿನ್ಡ್, ದಿ ಲಾಸ್ಟ್ ದೇರ್ ಇಂಪಾರ್ಟೆನ್ಸ್. ಗುಡಿ ಕೈಗಾರಿಕೆಗಳು ಮೂಲೆ ಗುಂಪಾದವು, ಅವುಗಳು ತಮ್ಮ ಮಹತ್ವವನ್ನು ಕಳೆದುಕೊಂಡವು. ಸೊ ದಿಸ್ ಈಸ್ ದ ಒನ್ ರೀಸನ್. ಯಾವಾಗ ಗುಡಿ ಕೈಗಾರಿಕೆಗಳು ನಾಶವಾದವು ಆಗ ಸರ್ವೇ ಸಾಮಾನ್ಯವಾಗಿ ಏನಾಯಿತು, ಭಾರತದಲ್ಲಿ ನಿರುದ್ಯೋಗದ ಪ್ರಮಾಣ ಅತ್ಯಧಿಕವಾಯಿತು. ಸೊ ದ ಅನದರ್ ಎಫೆಕ್ಟ್ ವಾಸ್ ದೇರ್ ವಾಸ್ ಎ Massive unemployment was started because of this deindustrialization policy followed by the colonial rule. And one more effect of this policy was the Indian goods were lost their demand. Bharatiya sarakugalu bedikeyanna kaledukondu. ಸೊ ನೀವು ಕೇಳ್ಬೋದು ಹೇಗೆ ಸರ್ ಅದು ಅಂತ. ದ ಬ್ರಿಟಿಷ್ ಸ್ಟಾರ್ಟೆಡ್ ಟು ಸೇಲ್ ದೇರ್ ಗೂಡ್ಸ್ ಇನ್ ಇಂಡಿಯಾ ಅಟ್ ಎ ಚೀಪರ್ ರೇಟ್. ಬ್ರಿಟನ್ನವರು ಏನು ಮಾಡಿದರು, ಸಾರಿ, ತಮ್ಮ ದೇಶದಲ್ಲಿ ಉತ್ಪಾದನೆಯಾದ ಸರಕುಗಳನ್ನು ಭಾರತಕ್ಕೆ ತಂದು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಿಕ್ಕೆ ಪ್ರಾರಂಭಿದರು. ಸೊ ಯಾವಾಗ ಕಡಿಮೆ ಬೆಲೆಯಲ್ಲಿ ಅವರ ವಸ್ತುಗಳು ಸಿಗ್ತಾ ಇದ್ವೋ, ಸಾಮಾನ್ಯವಾಗಿ ಜನ ಏನು ಮಾಡಿದರು, ನಮ್ಮ ದೇಶದಲ್ಲಿ ಉತ್ಪಾದನೆಯಾದ ಸರಕುಗಳನ್ನು ಬಿಟ್ಟರು ಇಂಗ್ಲೆಂಡ್ನಲ್ಲಿ ಉತ್ಪಾದನೆಯಾದ ಸರಕುಗಳನ್ನು ಕೊಂಡುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಸೊ ದೇರ್ ಫೋರ್ ಡ್ಯೂರಿಂಗ್ ದ 20th ಸೆಂಚುರಿ ಮಾಡರ್ನ್ ಇಂಡಸ್ಟ್ರೀಸ್ ವರ್ ಸ್ಟಾರ್ಟ್ ಟು ಡೆವಲಪ್. ಬಟ್ ಇಟ್ ವಾಸ್ ವೆರಿ ಸ್ಲೋ ಡೆವಲಪ್ಮೆಂಟ್ ಆಫ್ ಮಾಡರ್ನ್ ಇಂಡಸ್ಟ್ರೀಸ್ ಆ್ಯಂಡ್ ಇಟ್ ವಾಸ್ ಲಿಮಿಟೆಡ್ ಟು ಓನ್ಲಿ ಸಮ್ ಇಂಡಸ್ಟ್ರೀಸ್, ದಟ್ ಈಸ್ ಕಾಟನ್ ಇಂಡಸ್ಟ್ರೀಸ್, ಕಾಟನ್ ಟೆಕ್ಸ್ಟೈಲ್ ಆ್ಯಂಡ್ ಜೂಟ್ ಇಂಡಸ್ಟ್ರೀಸ್. ದ ಮಾಡರ್ನ್ ಇಂಡಸ್ಟ್ರೀಸ್ ವರ್ ಲಿಮಿಟೆಡ್ ಟು ಓನ್ಲಿ ದ ಕಾಟನ್ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಆ್ಯಂಡ್ ಜೂಟ್ ಇಂಡಸ್ಟ್ರೀಸ್. ದ ಕಾಟನ್ ಇಂಡಸ್ಟ್ರೀಸ್ ವರ್ ಬಿಗನ್ ಟು ಸ್ಟಾರ್ಟ್ ಇನ್ ಇಂಡಿಯಾ ಇನ್ ವೆಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ. ಸ್ಪೆಷಲಿ ದ ಕಾಟನ್ ಇಂಡಸ್ಟ್ರೀಸ್ ವರ್ ಸ್ಟಾರ್ಟೆಡ್ ಇನ್ ಮಹಾರಾಷ್ಟ್ರ ಆ್ಯಂಡ್ ಗುಜರಾತ್. ಬೇಸಿಕಲಿ ದೀಸ್ ಕಾಟನ್ ಇಂಡಸ್ಟ್ರಿ ವಾಸ್ ಸ್ಟಾರ್ಟೆಡ್ ಇನ್ ಮಹಾರಾಷ್ಟ್ರ ಸ್ಟೇಟ್ ಆ್ಯಂಡ್ ಗುಜರಾತ್ ಸ್ಟೇಟ್. ಆ್ಯಸ್ ಯು ನೋ ದಟ್ ದೀಸ್ ಏರಿಯಾ, ದ ವೆಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ ವಾಸ್ ವೆಲ್ ನೋನ್ ಫಾರ್ ಗ್ರೋಯಿಂಗ್ ದ ಕಾಟನ್. ಸೊ ಭಾರತದಲ್ಲಿ ಆಧುನಿಕ ಕೈಗಾರಿಕೆಗಳು 20th ಶತಮಾನದಲ್ಲಿ ಪ್ರಾರಂಭವಾದವು. ಆದರೆ ಈ ಆಧುನಿಕ ಕೈಗಾರಿಕೆಗಳು ಕೇವಲ ನಮ್ಮ ಬಟ್ಟೆ ಉದ್ಯಮ ಮತ್ತು ಸೆಣಬಿನ ಉದ್ಯಮಕ್ಕೆ ಮಾತ್ರವೇ ಸೀಮಿತವಾಗಿತ್ತು.
ಈ ಬಟ್ಟೆ ಉದ್ಯಮವು ಭಾರತದ ಪಶ್ಚಿಮ ಭಾಗ ವಿಶೇಷವಾಗಿ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಈ ಬಟ್ಟೆ ಉದ್ಯಮಗಳು ಬಟ್ಟೆ ಗಿರಣಿಗಳು ಕಾರ್ಖಾನೆಗಳು ಪ್ರಾರಂಭವಾದವು ದ ಜೂಟ್ ಇಂಡಸ್ಟ್ರೀಸ್ ವರ್ ಸ್ಟಾರ್ಟೆಡ್ ಇನ್ ಅ ಈಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ ಎಸ್ಪೆಷಲಿ ಇನ್ ಬೆಂಗಾಲ್ ಪ್ರಾವಿನ್ಸಿ ಸೆಣಬಿನ ಉದ್ಯಮಗಳು ಭಾರತದ ಪೂರ್ವ ಭಾಗದಲ್ಲಿ ವಿಶೇಷವಾಗಿ ಬಂಗಾಳ ಪ್ರಾಂತದಲ್ಲಿ ಹೆಚ್ಚಿನ ಸೆಣಬಿನ ಕೈಗಾರಿಕೆಗಳು ಅಲ್ಲಿ ಹುಟ್ಟಿಕೊಂಡವು ಅನ್ನೋದು ಸೊ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ಇನ್ ದ ಇಂಡಸ್ಟ್ರಿಯಲ್ ಸೆಕ್ಟರ್ ಫಸ್ಟ್ ಕಾಟನ್ ಅಂಡ್ ಜೂಟ್ ಇಂಡಸ್ಟ್ರೀಸ್ ವರ್ ಸ್ಟಾರ್ಟೆಡ್ ಇನ್ ದ ಇಯರ್ ಆಫ್ 1905 ಐರನ್ ಅಂಡ್ ಸ್ಟೀಲ್ ಇಂಡಸ್ಟ್ರೀಸ್ ವಾಸ್ ಸ್ಟಾರ್ಟೆಡ್ ದ ಫಸ್ಟ್ ಐರನ್ ಅಂಡ್ ಸ್ಟೀಲ್ ಇಂಡಸ್ಟ್ರೀಸ್ ದಟ್ ಈಸ್ ಟಿಸ್ಕೊ TISCO ಟಿಸ್ಕೊ ವಾಸ್ ಸ್ಟಾರ್ಟೆಡ್ ಇನ್ ದ ಇಯರ್ ಆಫ್ 1905 ಟಾಟಾ ಐರನ್ ಅಂಡ್ ಸ್ಟೀಲ್ ಕಂಪನಿ ಇಟ್ ವಾಸ್ ದ ಫಸ್ಟ್ ಐರನ್ ಅಂಡ್ ಸ್ಟೀಲ್ ಇಂಡಸ್ಟ್ರಿ ವಾಸ್ ಸ್ಟಾರ್ಟೆಡ್ ಇನ್ ಇಂಡಿಯಾ ಆಫ್ಟರ್ ದ ಸೆಕೆಂಡ್ ವರ್ಲ್ಡ್ ವಾರ್ ಸಮ್ ಮಾಡರ್ನ್ ಇಂಡಸ್ಟ್ರೀಸ್ ವರ್ ಬಿಗನ್ ಟು ಸ್ಟಾರ್ಟ್ ಇನ್ ಇಂಡಿಯಾ ಸೊ ಸಿಮೆಂಟ್ ಇಂಡಸ್ಟ್ರೀಸ್ ಶುಗರ್ ಇಂಡಸ್ಟ್ರೀಸ್ ಆ್ಯಂಡ್ ಪೇಪರ್ ಇಂಡಸ್ಟ್ರೀಸ್ ದೀಸ್ ಆರ್ ದ ಸಮ್ ಆಫ್ ದ ಇಂಪಾರ್ಟೆಂಟ್ ಮಾಡರ್ನ್ ಇಂಡಸ್ಟ್ರೀಸ್ ವರ್ ಸ್ಟಾರ್ಟೆಡ್ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ಬ್ರಿಟಿಷ್ ಆಳ್ವಿಕೆಯಲ್ಲಿ 1905 ಭಾರತದ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅದು ಟಿಸ್ಕೊ ಅಂತ ಕರಿತೀವಿ ನಾವು ಇನ್ ಶಾರ್ಟ್ ಇದು ಏನಪ್ಪ ಟಿಸ್ಕೊ ಅಂದರೆ ಟಿ ಸ್ಟ್ಯಾಂಡ್ ಫಾರ್ ಟಾಟಾ ಐ ಸ್ಟ್ಯಾಂಡ್ ಫಾರ್ ಐರನ್ ಎಸ್ ಸ್ಟ್ಯಾಂಡ್ ಫಾರ್ ಸ್ಟೀಲ್ ಆ್ಯಂಡ್ ಸಿ ಓಸ್ ಫಾರ್ ಕಂಪನಿ ಟಾಟಾ ಐರನ್ ಆ್ಯಂಡ್ ಸ್ಟೀಲ್ ಕಂಪನಿ ಟಾಟಾ ಉಕ್ಕು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಕಂಪನಿ ಅನ್ನೋದು ಪ್ರಾರಂಭವಾಯಿತು ಈ ನಮ್ಮ ದೇಶದಲ್ಲಿ ಎರಡನೇ ಮಹಾಯುದ್ಧದ ನಂತರದ ಅವಧಿಯಲ್ಲಿ ಕೆಲವು ಆಧುನಿಕ ಕೈಗಾರಿಕೆಗಳು ಅದು ಸಿಮೆಂಟ್ ಇಂಡಸ್ಟ್ರೀಸ್ ಸಕ್ಕರೆ ಹಾಗೂ ಕಾಗದದ ಉದ್ಯಮಗಳು ಭಾರತದಲ್ಲಿ ಪ್ರಾರಂಭವಾದವು ಇಷ್ಟಾದಾಗ್ಯೂ ಸಹ ಭಾರತದಲ್ಲಿ ಕ್ಯಾಪಿಟಲ್ ಗೂಡ್ಸ್ ಇಂಡಸ್ಟ್ರೀಸ್ ಬಂಡವಾಳ ಸರಕುಗಳ ಕಾರ್ಖಾನೆಗಳು ಅವು ಪ್ರಾರಂಭವಾಗಲಿಲ್ಲ ಸೊ ವಾಟ್ ಈಸ್ ದ ಕ್ಯಾಪಿಟಲ್ ಗೂಡ್ಸ್ ಇಂಡಸ್ಟ್ರೀಸ್ ದ ಇಂಡಸ್ಟ್ರೀಸ್ ವಿಚ್ ಪ್ರೊಡ್ಯೂಸ್ ಮೆಷಿನರಿ ಆ್ಯಂಡ್ ಟೂಲ್ಸ್ ವಿಚ್ ರಿಕ್ವೈರ್ಡ್ ಬೈ ದ ಅದರ್ ಇಂಡಸ್ಟ್ರೀಸ್ ವಿಚ್ ರಿಕ್ವೈರ್ಡ್ ಫಾರ್ ದ ಫರ್ದರ್ ಇಂಡಸ್ಟ್ರಿಯಲೈಜೇಷನ್ ದೋಸ್ ಇಂಡಸ್ಟ್ರೀಸ್ ಆರ್ ಕಾಲ್ಡ್ ಆಸ್ ಕ್ಯಾಪಿಟಲ್ ಗೂಡ್ಸ್ ಇಂಡಸ್ಟ್ರೀಸ್ ಬಂಡವಾಳ ಕೈಗಾರಿಕೆಗಳೆಂದರೆ ಯಂತ್ರೋಪಕರಣಗಳನ್ನು ಬಿಡಿಭಾಗಗಳನ್ನು ಉತ್ಪಾದಿಸುವಂಥ ಕಾರ್ಖಾನೆಗಳು ಜೊತೆಗೆ ಕೈಗಾರಿಕಾಕರಣಕ್ಕೆ ಪೂರಕವಾದಂತಹ ಸರಕುಗಳನ್ನು ಉತ್ಪಾದಿಸುವಂಥ ಕೈಗಾರಿಕೆಗಳನ್ನು ನಾವು ಬಂಡವಾಳ ಕೈಗಾರಿಕೆಗಳೆಂದು ಕರೆಯುತ್ತೇವೆ ಸೊ ಕ್ಯಾಪಿಟಲ್ ಗೂಡ್ಸ್ ಇಂಡಸ್ಟ್ರೀಸ್ ಆರ್ ದೋಸ್ ಇಂಡಸ್ಟ್ರೀಸ್ ವಿಚ್ ಪ್ರೊಡ್ಯೂಸಸ್ ಮೆಷಿನರೀಸ್ ಆ್ಯಂಡ್ ಟೂಲ್ಸ್ ವಿಚ್ ಈಸ್ helpful for the industrialization. So this was the development of industrial sector during the colonial period. Even though some modern industries were developed, some iron and steel industries were developed, but the contribution of industrial sector to our GDP gross domestic product so you will be learn GDP in later classes the contribution of industrial sector to our national income or GDP was there was no improved
इट रिमेन द सेम भारत कईगारिके आधुनिक कईगारिके प्रारंभवागिद्दरू सह कईगारिका वलयद कोडिगे नम्म राष्ट्रीय आदायक्के कईगारिका वलयद कोडिगेयल्लि यावुदे बदलावणेगळु आगलिल्ल यावुदे एरिके कंडु बरलिल्ल अन्नोदन्न नावु गमनिसबेकु अनु सो दिस इस वाट अबौट द सो नौ लेट्स गो टू द वन मोर कॉन्सेप्ट दट इस फॉरिन ट्रेड सो नौ लेट वि गो टू द वन मोर कॉन्सेप्ट दट इस फॉरिन ट्रेड सो बिफोर द रूल ऑफ ब्रिटिश इंडिया हैड एन इंडिपेंडेंट फॉरिन ट्रेड इंडिया वॉज ट्रेडिंग विथ रेस्ट ऑफ द वर्ल्ड Indian goods are demanded in the rest of the world. But when colonial rule was started, they followed protection and tariff policy. So they imposed many protection over foreign trade as well as they imposed many tariffs whether it is in export or whether it is in import now bharatada videshi vyaparavana nodadaga british aalvikeginta munchitavagi bharatavu vishwada halavu rashtragalondige videshi vyaparada sambandhavanna hondittu bharatada aneka sarakugalu raftagtaiddu ಹಾಗೆ ಭಾರತವು ಕೆಲವು ಸರಕುಗಳನ್ನು ಆಮದನ್ನು ಸಹ ಮಾಡ್ಕೊಳ್ತಾ ಇತ್ತು ಆದರೆ ಈ ಬ್ರಿಟಿಷ್ ಆಳ್ವಿಕೆಯಲ್ಲಿ ಏನು ಮಾಡಿದ್ರು ಅಪ್ಪ ಅಂದ್ರೆ ಅವರು ನಮ್ಮ ವಿದೇಶಿ ವ್ಯಾಪಾರದ ಮೇಲೆ ಭಾರತದ ವಿದೇಶಿ ವ್ಯಾಪಾರದ ಮೇಲೆ ಅನೇಕ ಬಗೆಯ ನಿಯಂತ್ರಣಗಳನ್ನು ವಿಧಿಸಿದರು ಜೊತೆಗೆ ಸುಂಕಗಳನ್ನು ವಿಧಿಸಲಿಕ್ಕೆ ಪ್ರಾರಂಭಿಸಿದರು ಇದು ನಮ್ಮ ವಿದೇಶಿ ವ್ಯಾಪಾರದ ಮೇಲೆ ಪರಿಣಾಮವನ್ನು ಉಂಟು ಮಾಡಿತು ಅನ್ನೋದು ಇದರಿಂದಾಗಿ ಭಾರತದ ವಿದೇಶಿ ವ್ಯಾಪಾರದ ಗಾತ್ರದಲ್ಲಿ ಆಗಿರಬಹುದು ಅದರ ಸಂರಚನೆ ಮೇಲೆ ಒಂದು ಪರಿಣಾಮವನ್ನು ಉಂಟು ಮಾಡಿತು ಬಿಕಾಸ್ ಆಫ್ ದ ಪ್ರೊಟೆಕ್ಷನ್ ಅಂಡ್ ಟ್ಯಾರಿಫ್ ಪಾಲಿಸಿ ಫಾಲೋಡ್ ಬೈ ದ ಬ್ರಿಟಿಷ್ ರೂಲ್ ಇಟ್ ವಾಸ್ ಅಡ್ವರ್ಸ್ಲಿ ಅಫೆಕ್ಟೆಡ್ ಆನ್ ದ ವ್ಯಾಲ್ಯೂಮ್ ಆಫ್ ಅವರ್ ಫಾರಿನ್ ಟ್ರೇಡ್ ಆಸ್ ವೆಲ್ ಆಸ್ ಡೈರೆಕ್ಷನ್ ಆಫ್ ಫಾರಿನ್ ಟ್ರೇಡ್ ಅಂಡ್ ಆಲ್ಸೋ ದ ಸ್ಟ್ರಕ್ಚರ್ ಆಫ್ ಅವರ್ ಫಾರಿನ್ ಟ್ರೇಡ್ Let me know the exports. During that colonial period, India was exporting so many primary goods. Some of the important goods that are that were exported to other countries are India was exporting primary products like silk cotton wool jute wheat indigo etc So let me know some of the exports during the colonial period. India was exporting some primary products like silk cotton wool sugar jute indigo etc british aalvikeyalli bharatadinda
ರಫ್ತಾಗುತ್ತಿದ್ದಂತಹ ಪ್ರಮುಖ ಸರಕುಗಳೆಂದರೆ ರೇಷ್ಮೆ, ಹತ್ತಿ, ಉಣ್ಣೆ, ಸಕ್ಕರೆ, ಸೆಣಬು ಮತ್ತು ಶ್ರೀಫಲ. ಈ ವಸ್ತುಗಳು ಬೇರೆ ಕಡೆ ರಫ್ತಾಗ್ತಿತ್ತು, ಪ್ರಪಂಚದ ಇತರೆ ರಾಷ್ಟ್ರಗಳಿಗೆ ರಫ್ತಾಗ್ತಿದ್ವು. ದೆನ್ ವಾಟ್ ಆರ್ ದ ಗೂಡ್ಸ್ ಇಂಪೋರ್ಟ್ಸ್? ರಿಮೆಂಬರ್, ವಿ ಆರ್ ಎಕ್ಸ್ಪೋರ್ಟಿಂಗ್ ದ ರಾ ಸಿಲ್ಕ್, ರಾ ಕಾಟನ್, ರಾ ಊಲ್, ಶುಗರ್, ಜೂಟ್ ಆ್ಯಂಡ್ ಇಂಡಿಗೋಸ್, ಆ್ಯಂಡ್ ವಿ ಆರ್ ಇಂಪೋರ್ಟಿಂಗ್ ದ ಫಿನಿಶ್ಡ್ ಪ್ರಾಡಕ್ಟ್ಸ್ ಆಫ್ ದೀಸ್ ಗೂಡ್ಸ್. ವಿ ಆರ್ ಇಂಪೋರ್ಟಿಂಗ್ ಸಿಲ್ಕ್ ಆ್ಯಂಡ್ ಕಾಟನ್ ಟೆಕ್ಸ್ಟೈಲ್, ವೂಲ್ ಟೆಕ್ಸ್ಟೈಲ್ ಆ್ಯಂಡ್ ಅದರ್ ಕನ್ಸ್ಯೂಮರ್ ಗೂಡ್ಸ್ ಪ್ರೊಡ್ಯೂಸ್ಡ್ ಇನ್ ದ ಇಂಡಸ್ಟ್ರೀಸ್ ಆಫ್ ಇಂಗ್ಲೆಂಡ್. ನಾವು ಭಾರತದಿಂದ ಈ ಕಚ್ಚಾ ಸರಕುಗಳನ್ನು ಬೇರೆ ಇಂಗ್ಲೆಂಡಿಗೆ ನಾವು ರಫ್ತು ಮಾಡ್ತಾ ಇದ್ವಿ. ಆದರೆ ಇವುಗಳಿಂದಲೇ ತಯಾರಾದ ಅಂತಿಮ ಸರಕುಗಳನ್ನು, ಉತ್ಪಾದಿತ ಸರಕುಗಳನ್ನು ನಾವು ಆಮದು ಮಾಡ್ಕೊಳ್ತಾ ಇದ್ವಿ. ಹಾಗಾದರೆ ಏನೇನು ಆಮದು ಮಾಡ್ಕೊಳ್ತಾ ಇದ್ವಿ? ವಾಟ್ ಆರ್ ದ ಗೂಡ್ಸ್ ವಿ ಆರ್ ಇಂಪೋರ್ಟಿಂಗ್? ವಿ ಆರ್ ಇಂಪೋರ್ಟಿಂಗ್ ದ ಸಿಲ್ಕ್ ಆ್ಯಂಡ್ ಕಾಟನ್ ಟೆಕ್ಸ್ಟೈಲ್, ವೂಲ್ ಟೆಕ್ಸ್ಟೈಲ್. ಆಲ್ಸೋ ವಿ ಆರ್ ಇಂಪೋರ್ಟಿಂಗ್ ದ ಮೆಷಿನರೀಸ್, ಟೂಲ್ಸ್ ಆ್ಯಂಡ್ ಅದರ್ ಕನ್ಸ್ಯೂಮರ್ ಗೂಡ್ಸ್. ದೆನ್ ದ ಇಂಡಿಯಾಸ್ ಫಾರಿನ್ ಟ್ರೇಡ್ ವಾಸ್ ಓನ್ಲಿ, ಇಟ್ ವಾಸ್ ಕಾನ್ಸಂಟ್ರೇಟ್ ಟು ಬ್ರಿಟನ್. ಡ್ಯೂರಿಂಗ್ ದ ಕಲೋನಿಯಲ್ ಪೀರಿಯಡ್ ಮೋರ್ ದೆನ್ ಹಾಫ್ ಪರ್ಸೆಂಟ್ ಆಫ್ ಅವರ್ ಫಾರಿನ್ ಟ್ರೇಡ್ ವಾಸ್ ಓನ್ಲಿ ವಿತ್ ದ ಬ್ರಿಟನ್. ಭಾರತದ ಅರ್ಧಕ್ಕಿಂತ ಹೆಚ್ಚಿನ ವಿದೇಶಿ ವ್ಯಾಪಾರವು ಕೇವಲ ಬ್ರಿಟಿಷ್ ಮತ್ತು ಅದರ ಮಿತ್ರ ರಾಷ್ಟ್ರಗಳೊಂದಿಗೆ ಮಾತ್ರ ನಡೀತಾ ಇತ್ತು. ಆದಾಗ್ಯೂ ಸಹ ದ ಇಂಡಿಯಾ ವಾಸ್ ಟ್ರೇಡಿಂಗ್ ವಿತ್ ಪರ್ಷಿಯಾ, ನಾವು ಕಾಲ್ ಆಸ್ ಎ ಇರಾನ್. ಆಲ್ಸೋ ಇಟ್ ವಾಸ್ ಟ್ರೇಡಿಂಗ್ ವಿತ್ ಶ್ರೀಲಂಕಾ ಆ್ಯಂಡ್ ಮೆನಿ ಅದರ್ ಕಂಟ್ರೀಸ್. ಸೊ ಈ ರಾಷ್ಟ್ರಗಳೊಂದಿಗೆ ಇಂಗ್ಲೆಂಡಿನ ಜೊತೆಗೆ ಅರ್ಧಕ್ಕಿಂತ ಹೆಚ್ಚಿನ ವಿದೇಶಿ ವ್ಯಾಪಾರವು ಇಂಗ್ಲೆಂಡಿನಲ್ಲಿ ಹೊಂದಿದ್ದರೂ ಸಹ ಭಾರತವು ಪರ್ಷಿಯಾದೊಂದಿಗೆ ಅಥವಾ ಈಗಿನ ಇರಾನ್ನೊಂದಿಗೆ ಮತ್ತು ಶ್ರೀಲಂಕಾ ಹಾಗೂ ಭಾರತದ ಕೆಲವು ನೆರೆ ರಾಷ್ಟ್ರಗಳೊಂದಿಗೆ ಅದು ವ್ಯಾಪಾರವನ್ನು ನಡೆಸ್ತಾ ಇತ್ತು. ಸೊ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ಇಂಡಿಯಾ ಹ್ಯಾಡ್ ಅಚೀವ್ಡ್ ಎಕ್ಸ್ಪೋರ್ಟ್ ಸರ್ಪ್ಲಸ್. ವಾಟ್ ಇಸ್ ದ ಎಕ್ಸ್ಪೋರ್ಟ್ ಸರ್ಪ್ಲಸ್? ದಟ್ ಮೀನ್ಸ್ ದ ಇಂಡಿಯಾಸ್ ಎಕ್ಸ್ಪೋರ್ಟ್ ವಾಸ್ ಮೋರ್ ದ್ಯಾನ್ ಇಟ್ಸ್ ಇಂಪೋರ್ಟ್. ವಿ ಆರ್ ಎಕ್ಸ್ಪೋರ್ಟಿಂಗ್ ಮೆನಿ ಗೂಡ್ಸ್ ಬಟ್ ಇಂಪೋರ್ಟಿಂಗ್ ಲೆಸ್ ಗೂಡ್ಸ್. ಸೊ ಭಾರತದ ವಿದೇಶಿ ವ್ಯಾಪಾರದ ಲಕ್ಷಣವನ್ನು ನೋಡಿದಾಗ ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತವು ರಫ್ತು ರಫ್ತೇ ಹೆಚ್ಚಾಗಿತ್ತು, ಆಮದಿಗಿಂತ ರಫ್ತೇ ಹೆಚ್ಚಾಗಿತ್ತು. ಸೊ ದಿಸ್ ಎಕ್ಸ್ಪೋರ್ಟ್ ಸರ್ಪ್ಲಸ್ ವಾಸ್ ಅಫೆಕ್ಟೆಡ್ ಆನ್ ಸಮ್ ಇಂಪಾರ್ಟೆಂಟ್ ಗೂಡ್ಸ್ ಇನ್ ಇಂಡಿಯಾ. ದಟ್ ಈಸ್ ಕಾಟನ್ ಇರ್ಬೋದು ಅಥವಾ ಬೇರೆ ಕೆಲವು ಅಗತ್ಯ ಸರಕುಗಳ ಮೇಲೆ ಅದು ಪ್ರಭಾವವನ್ನು ಬೀರಿತು. ರಫ್ತನ್ನು ಅಧಿಕ ನಾವು ಹೊಂದಿದ್ದರೂ ಸಹ ಕೆಲವು ಅಗತ್ಯ ಸರಕುಗಳ ಮೇಲೆ ಅದು ಪ್ರಭಾವ ಬೀರಿತು. ವೆನ್ ಇಂಡಿಯಾ ವಾಸ್ ಎಂಜಾಯಿಂಗ್ ದ ಎಕ್ಸ್ಪೋರ್ಟ್ ಸರ್ಪ್ಲಸ್ ಬಟ್ ದ ಬೆನಿಫಿಟ್ ವಾಸ್ ನಾಟ್ ಕೇಮ್. ಸೊ ದಟ್ ಎಕ್ಸ್ಪೋರ್ಟ್ ಸರ್ಪ್ಲಸ್ ನಾಟ್ ಬ್ರಿಂಗ್ ದ ಗೋಲ್ಡ್ ಆ್ಯಂಡ್ ಸಿಲ್ವರ್ ಟು ಇಂಡಿಯಾ. ಭಾರತದ ರಫ್ತು ಹೆಚ್ಚಾಗಿದ್ದರೂ ಸಹ ಅದು ಏನು ಅಂದರೆ ಚಿನ್ನವನ್ನಾಗಲಿ ಅಥವಾ ಬೆಳ್ಳಿಯನ್ನಾಗಲಿ ನಮ್ಮ ದೇಶಕ್ಕೆ ಹರಿದು ಬರಲಿಲ್ಲ. ಆ್ಯಕ್ಚುಲಿ ನಮ್ಮ ರಫ್ತು ಹೆಚ್ಚಾಗಿರೋದ್ರಿಂದ ನಮಗೆ ವಿದೇಶಿ ವಿನಿಮಯದ ರೂಪದಲ್ಲಿ ಚಿನ್ನ ಮತ್ತು ಬೆಳ್ಳಿಗಳು ಬರಬೇಕಾಗಿತ್ತು, ಆದರೆ ಬರಲಿಲ್ಲ. ಯಾಕೆ ಅಂದರೆ ಸೊ ಬ್ರಿಟಿಷ್ ವರ್ ದೇ ಯೂಸ್ಡ್ ದ ಗೋಲ್ಡ್ ಆ್ಯಂಡ್ ಸಿಲ್ವರ್ ಆರ್ ದ ಫಾರಿನ್ ಎಕ್ಸ್ಚೇಂಜ್ ವಿಚ್ ಅರ್ನ್ಡ್ ಬೈ ಇಂಡಿಯಾ ಬೈ ಎಕ್ಸ್ಪೋರ್ಟಿಂಗ್ ಮೆನಿ ಗೂಡ್ಸ್. ದಟ್ ಫಾರಿನ್ ಎಕ್ಸ್ಚೇಂಜ್ ವಾಸ್ ಯೂಸ್ಡ್ ಫಾರ್
war expenses and the payment of British officials in England. ಅವ್ರು ಏನು ಮಾಡ್ತಾ ಇದ್ರಪ್ಪ ಅಂದರೆ ಈ ವಿದೇಶಿ ವಿನಿಮಯ ಏನು ಬರ್ತಾ ಇತ್ತು ನಮಗೆ ಈಗ ವಿದೇಶಿ ವಿನಿಮಯ ಅದು ಚಿನ್ನದ ರೂಪದಲ್ಲಿರ್ಬೋದು ಅಥವಾ ಬೆಳ್ಳಿ ರೂಪದಲ್ಲಿ ಬಂದಂಥ ವಿದೇಶಿ ವಿನಿಮಯವನ್ನು ಅವರು ಯಾವುದಕ್ಕೆ ಬಳಸ್ಕೊಳ್ತಾ ಇದ್ದರಂದರೆ ಭಾರತದಲ್ಲಿ ಸೈನ್ಯವನ್ನು ನಿರ್ವಹಣೆ ಮಾಡೋದು ಸೈನ್ಯದ ವೆಚ್ಚಕ್ಕಾಗಿ ಮತ್ತು ಬ್ರಿಟಿಷ್ ಅಧಿಕಾರಿಗಳ ವೇತನಕ್ಕಾಗಿ ಅವರು ಈ ವಿದೇಶಿ ವಿನಿಮಯವನ್ನು ಬಳಸ್ತಾ ಇದ್ದರು. ಇದರಿಂದಾಗಿ ಏನಾಯ್ತಪ್ಪ ಅಂದರೆ ನಮ್ಮ ದೇಶದ ಸಂಪತ್ತು ಇಂಗ್ಲೆಂಡ್ಗೆ ಹರಿದು ಹೋಯಿತು. ಬಿಕಾಸ್ ಆಫ್ ದಿಸ್ ದ ವೆಲ್ತ್ ಆಫ್ ಇಂಡಿಯಾ ವಾಸ್ ಡ್ರೈನ್. ದಟ್ ಈಸ್ ದ ಡ್ರೈನ್ ಥಿಯರಿ. ಆ್ಯಸ್ ವಿ ನೋ ದಟ್ ದಾದಾಬಾಯಿ ನವರೋಜಿ ವಾಸ್ ಪ್ರಫೌಂಡೆಡ್ ದ ಡ್ರೈನ್ ಥಿಯರಿ. ನಮ್ಗೆ ಗೊತ್ತಿದೆ ದಾದಾಬಾಯಿ ನವರೋಜಿ ಅದಕ್ಕೆ ಅವರು ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಸಂಪತ್ತಿನ ಸೋರಿಕೆ ಅಂದ್ರೇನು? ನಾವು ವಿದೇಶ ವಿನಿಮಯದಿಂದ ಗಳಿಸಿದಂಥ ಚಿನ್ನವನ್ನು ಬೆಳ್ಳಿಯನ್ನು ಅವ್ರು ಏನು ಮಾಡ್ತಾ ಇದ್ರು ಅಂದರೆ ಸೈನ್ಯಕ್ಕೆ ಬಳಸ್ಕೊಳ್ತಾ ಇದ್ರು, ಇಲ್ಲವೇ ಬ್ರಿಟಿಷ್ ಇಂಗ್ಲೆಂಡ್ನಲ್ಲಿದ್ದಂಥ ಬ್ರಿಟಿಷ್ ಅಧಿಕಾರಿಗಳ ವೇತನಕ್ಕಾಗಿ ಅವರ ಕಚೇರಿಗಳಿಗೆ ಅದನ್ನು ಉಪಯೋಗಿಸ್ತಾ ಇದ್ರು ಅನ್ನೋದು. ಸೊ ದಿಸ್ ಈಸ್ ಇನ್ ಫಾರಿನ್ ಟ್ರೇಡ್ ಆ್ಯಂಡ್ ಹಿಯರ್ ಯು ಮಸ್ಟ್ ರಿಮೆಂಬರ್ ದ ಎಕ್ಸ್ಪೋರ್ಟಿಂಗ್ ಗೂಡ್ಸ್ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ and more than half of our foreign trade was only with the England annadana nenpidkobeku annodu. Now let me go the one more concept, that is demographic conditions. Janasankhya sthitigatigalu British aalvikeyalli janasankhya sthitigatigala bagge janasankhya belavanigeya bagge swalpa tilkolike prayatnavana madona. So we must remember this 1881. What is this 1881? The British started population census in the year of 1881. The first population census was started in India in the year of 1881. This census, it revealed that unevenness of Indian population growth. ಭಾರತದಲ್ಲಿ ಮೊದಲ ಜನಸಂಖ್ಯಾ ಗಣತಿ 1881ರಲ್ಲಿ ಪ್ರಾರಂಭವಾಯಿತು. ಈ ವರದಿ ಅಥವಾ ಈ ಜನಸಂಖ್ಯಾ ಗಣತಿ ಏನು ಹೇಳ್ತಾ ಇತ್ತಂದರೆ ಭಾರತದ ಜನಸಂಖ್ಯಾ ಬೆಳವಣಿಗೆಯಲ್ಲಿ ಅಸಮಾನತೆ ಇತ್ತು ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಅಂದಿನಿಂದ ಪ್ರತಿ 10 ವರ್ಷಕ್ಕೊಮ್ಮೆ ನಮ್ಮ ದೇಶದಲ್ಲಿ ಜನಸಂಖ್ಯಾ ಗಣತಿ ನಡೀತಾನೆ ಇದೆ ಅನ್ನೋದು. ಸೊ ಬಿಫೋರ್ 1921, ರಿಮೆಂಬರ್ ಬಿಫೋರ್ 1921 ಇಂಡಿಯಾ ವಾಸ್ ಇನ್ ದ ಫಸ್ಟ್ ಸ್ಟೇಜ್ ಆಫ್ ಪಾಪ್ಯುಲೇಷನ್ ಟ್ರಾನ್ಸಿಷನ್. ಆಫ್ಟರ್ 1921 India entered into second stage of population transition. After 1921, India entered into second stage of population transition. So now I think so you will, there is one question will be rise. What is this population transition, stages of population transition? In population theory, so there may be a, generally there are 3 stages. In the first stage of population transition, there was a high birth rate and high death rate. So there was very slow growth of population. In the second stage is high birth rate and low death rate. Therefore, in the second stage, population growth was very high. In population theory, we call as the second stage was the population explosion stage. And the third stage, low birth rate
and low death rate. There was also decrease in the growth of population. 1921 ನಂತರ ಭಾರತವು ಜನಸಂಖ್ಯಾ ಪರಿವರ್ತನಾ ಸಿದ್ಧಾಂತದ ಎರಡನೇ ಘಟ್ಟಕ್ಕೆ ತಲುಪಿತು ಅಂತ ಹೇಳ್ತೀನಿ ನಾವು ಈ ಜನಸಂಖ್ಯಾ ಪರಿವರ್ತನದ ಹಂತಗಳು ಒಂದು ಸಾಮಾನ್ಯವಾಗಿ ಮೂರು ಹಂತಗಳನ್ನು ನಾವು ಹೇಳ್ತೀವಿ ಮೊದಲನೇ ಹಂತದಲ್ಲಿ ಅಧಿಕ ಜನನ ದರ ಮತ್ತು ಅಧಿಕ ಮರಣ ದರ ಎರಡೂ ಅಧಿಕವಾಗಿದ್ದರಿಂದ ಜನಸಂಖ್ಯಾ ಬೆಳವಣಿಗೆ ಹೆಚ್ಚಾಗಲಿಲ್ಲ ಅನ್ನೋದು ಇನ್ನು ಎರಡನೇ ಹಂತ ಇದೆಯಲ್ಲ ಆ ಹಂತದಲ್ಲಿ ಅಧಿಕ ಜನನ ದರ ಕಡಿಮೆ ಮರಣ ದರ ಅಂತ ಕರೆದಿವಿ ಇಲ್ಲಿ ಜನನ ದರ ಅಧಿಕವಾಗಿರೋದರಿಂದ ಈ ಹಂತದಲ್ಲಿ ಜನಸಂಖ್ಯಾ ಬೆಳವಣಿಗೆ ತೀವ್ರವಾಗಿ ಬೆಳೆಯಿತು ಅದರಿಂದ ಜನಸಂಖ್ಯಾ ಪರಿವರ್ತನಾ ಸಿದ್ಧಾಂತದ ಎರಡನೇ ಹಂತವನ್ನು ಜನಸಂಖ್ಯಾ ಸ್ಫೋಟದ ಹಂತ ಅಂತಲೂ ಕರೆಯಲಾಗುತ್ತದೆ ಎನ್ನುವುದು ಮೂರನೇ ಹಂತ ಕಡಿಮೆ ಜನನ ದರ ಮತ್ತು ಕಡಿಮೆ ಮರಣ ದರ ಎರಡೂ ಕಡಿಮೆ ಆಗಿದ್ದರಿಂದ ಸಾಮಾನ್ಯವಾಗಿ ಜನಸಂಖ್ಯಾ ಬೆಳವಣಿಗೆ ದರ ಕಡಿಮೆ ಆಯಿತು ಅನ್ನೋದು ಆದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನಂದ್ರೆ ಈ ಒಂದು ಆಫ್ಟರ್ 1921 ಇಂಡಿಯಾ ಎಂಟರ್ಡ್ ಇಂಟು ದ ಸೆಕೆಂಡ್ ಸ್ಟೇಜ್ ಆಫ್ ಪಾಪ್ಯುಲೇಷನ್ ಟ್ರಾನ್ಸಿಷನ್ ಬಟ್ ಒನ್ ಥಿಂಗ್ ಯು ಮಸ್ಟ್ ರಿಮೆಂಬರ್ ಇನ್ ಇಂಡಿಯಾ ನೈದರ್ ಟೋಟಲ್ ಪಾಪ್ಯುಲೇಷನ್ ಆರ್ ದ ಪಾಪ್ಯುಲೇಷನ್ ಗ್ರೋತ್ ರೇಟ್ ವಾಸ್ ನಾಟ್ ಹೈ ಆದರೆ ಭಾರತದಲ್ಲಿ ಎರಡನೇ ಹಂತದಲ್ಲಿ ಭಾರತದ ಒಟ್ಟು ಜನಸಂಖ್ಯೆ ಆಗಲಿ ಅಥವಾ ಜನನ ದರವಾಗಲಿ ಎರಡೂ ಹೆಚ್ಚಾಗಲಿಲ್ಲ ನೀವು ಬೇಕಾದರೆ ನಮ್ಮ ಭಾರತದ ಜನಸಂಖ್ಯಾ ಗಣತಿಯ ಒಂದು ಅಂಕಿಅಂಶಗಳನ್ನು ನೋಡಿದಾಗ ನಿಮಗೆ ಗೊತ್ತಾಗ್ತದೆ 1921 ರಿಂದ 1961 ರವರೆಗೆ ಭಾರತದ ಜನಸಂಖ್ಯಾ ಬೆಳವಣಿಗೆ ಬಹಳ ನಿಧಾನಗತಿಯಲ್ಲಿ ಇತ್ತು ಅನ್ನೋದು ಸೊ ದೇರ್ಫೋರ್ ಈವನ್ ದೋ ಇಂಡಿಯಾ ವಾಸ್ ಎಂಟರ್ಡ್ ಇನ್ ಟು ದ ಸೆಕೆಂಡ್ ಸ್ಟೇಜ್ ಆಫ್ ಪಾಪ್ಯುಲೇಷನ್ ಟ್ರಾನ್ಸಿಷನ್ ಬಟ್ ದ ಟೋಟಲ್ ಪಾಪ್ಯುಲೇಷನ್ ಆರ್ ದ ಪಾಪ್ಯುಲೇಷನ್ ಗ್ರೋತ್ ರೇಟ್ ವಾಸ್ ನಾಟ್ ಹೈಯರ್ ಇನ್ ದಿಸ್ ಸ್ಟೇಜ್ ಆ್ಯಂಡ್ ಕಲೋನಿಯಲ್ ಗೌರ್ಮೆಂಟ್ ಆರ್ ಬ್ರಿಟಿಷ್ ಗೌರ್ಮೆಂಟ್ ಡಿಡ್ ನಾಟ್ ಕಾನ್ಸಂಟ್ರೇಟ್ ಆನ್ ಸೋಷಿಯಲ್ ಇಂಡಿಕೇಟರ್ಸ್ ದ ಕಲೋನಿಯಲ್ ಗೌರ್ಮೆಂಟ್ ಡಿಡ್ ನಾಟ್ ಎನ್ಕರೇಜ್ ಸೋಷಿಯಲ್ ಇಂಡಿಕೇಟರ್ಸ್ ದೇ ಡಿಡ್ ನಾಟ್ ವಾಂಟ್ ಟು ಇಂಪ್ರೂವ್ ದ ಸೋಷಿಯಲ್ ಇಂಡಿಕೇಟರ್ಸ್ ಸಚ್ ಆಸ್ ಲಿಟ್ರಸಿ ರೇಟ್ IMR ಇನ್ಫಾಂಟ್ ಮಾರ್ಟ್ಯಾಲಿಟಿ ರೇಟ್ ಆರ್ ಮಾರ್ಟ್ಯಾಲಿಟಿ ರೇಟ್ ಆ್ಯಂಡ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಡೆಕ್ಸ್ ಆರ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಲೆವೆಲ್ ಸೊ ಲೆಟ್ ವಿ ನೋ ದ ಬ್ರಿಟಿಷ್ ಗೌರ್ಮೆಂಟ್ ದ ಡಿಡ್ ನಾಟ್ ಎನ್ಕರೇಜ್ ಟು ಇಂಪ್ರೂವ್ ದ ಲಿಟ್ರಸಿ ರೇಟ್ ಡ್ಯೂರಿಂಗ್ ದ ಕಾಲೋನಿಯಲ್ ಪೀರಿಯಡ್ ದ ಲಿಟ್ರಸಿ ರೇಟ್ ವಾಸ್ ಲೆಸ್ ದೆನ್ 16% ಡ್ಯೂರಿಂಗ್ ದಟ್ ಪೀರಿಯಡ್ ದೆರ್ ವಾಸ್ 16% ಈವನ್ ದ ಫೀಮೇಲ್ ಲಿಟ್ರಸಿ ರೇಟ್ ವಾಸ್ ವೆರಿ ಲೋ ಇಟ್ ವಾಸ್ ಜಸ್ಟ್ 7% ಇಟ್ ಶೋಸ್ ದಟ್ ಹೌ ದ ಬ್ರಿಟಿಷ್ ಗೌರ್ಮೆಂಟ್ ಎನ್ಕರೇಜ್ ದ ಎಜುಕೇಷನ್ ಸಿಸ್ಟಮ್ ಇನ್ ಇಂಡಿಯಾ ಸೊ ಬ್ರಿಟಿಷ್ ಆಳ್ವಿಕೆಯು ಭಾರತದಲ್ಲಿ ಈ ನಮ್ಮ ಸಾಮಾಜಿಕ ಕ್ಷೇತ್ರಗಳಲ್ಲೂ ಸಹ ಹೆಚ್ಚಿನ ಗಮನವನ್ನು ಹರಿಸಲಿಲ್ಲ ನಮ್ಮ ಸಾಮಾಜಿಕ ಸೂಚ್ಯಾಂಕಗಳು ಇದ್ದಾವಲ್ಲ ಯಾವುದದು ಸಾಕ್ಷರತೆಯ ದರ ಆಗಿರ್ಬೋದು ಶಿಶು ಮರಣದ ದರ ಇರ್ಬೋದು ಜೀವನ ನಿರೀಕ್ಷೆ ಆಗಿರ್ಬೋದು ಇವುಗಳನ್ನು ಅಭಿವೃದ್ಧಿಪಡಿಸೋದಕ್ಕೂ ಅವರು ಗಮನವನ್ನು ಹರಿಸಲಿಲ್ಲ ಈ ಅವಧಿಯಲ್ಲಿ ನಾವು ಲಿಟ್ರಸಿ ರೇಟನ್ನು ನೋಡಿದಾಗ ಸಾಕ್ಷರತಾ ದರವನ್ನು ನೋಡಿದಾಗ ಭಾರತದ ಸಾಕ್ಷರತೆ 16%ಕ್ಕಿಂತಲೂ ಕಡಿಮೆ ಇತ್ತು ಅದರಲ್ಲೂ ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದರೆ ಮಹಿಳೆಯರ ಸಾಕ್ಷರತಾ ಪ್ರಮಾಣ 7% ಇದರಿಂದ ಗೊತ್ತಾಗುತ್ತೆ ಬ್ರಿಟಿಷ್ ಅವಧಿಯಲ್ಲಿ ಮಹಿಳಾ ಸಾಕ್ಷರತೆಗೆ ಮಹಿಳೆಯರ ಶಿಕ್ಷಣಕ್ಕೆ ಎಷ್ಟು ಗಮನವನ್ನು ಹರಿಸಿದ್ರು ಅಂತ ನಾವು ಈಗ 2011 ಏನಾದರೂ ನಾವು ಸೆನ್ಸಸ್ ನೋಡಿದ್ರೆ ಇನ್ ದ 2011 ಸೆನ್ಸ್ ಅಕಾರ್ಡಿಂಗ್ ಟು ದ 2011 ಸೆನ್ಸಸ್
the literacy rate is about 74%, almost 74, and now maybe it is increased. Now we are in the place of about 80% of population are literate. ಈಗ ನಾವು ಈಗಿನ ಅಂಕಿಅಂಶಗಳನ್ನು ನಾವು ಸಾಮಾನ್ಯವಾಗಿ ಗಮನಿಸಿದರೆ ಸುಮಾರು 80% ಜನರು ಸಾಕ್ಷರತೆಯನ್ನು ಅಥವಾ ಶಿಕ್ಷಣವನ್ನು ಪಡೆದಿದ್ದಾರೆ ಅಂತ ಗೊತ್ತಾಗ್ತದೆ. ಆದರೆ ಆ ಅವಧಿಯಲ್ಲಿ ನಮ್ಮ ಸಾಕ್ಷರತೆ ತುಂಬ ಕಡಿಮೆ ಇತ್ತು ಅನ್ನೋದು. ದೆನ್ IMR, ಇನ್ಫಾಂಟ್ ಮಾರ್ಟ್ಯಾಲಿಟಿ ರೇಟ್, ಶಿಶು ಮರಣದ ದರ. ಸೊ ವಾಟ್ ಈಸ್ ಇನ್ಫಾಂಟ್ ಮಾರ್ಟ್ಯಾಲಿಟಿ ರೇಟ್? ಮೇ ಬಿ ಇನ್ ಯುವರ್ ಅರ್ಲಿಯರ್ ಕ್ಲಾಸ್ ಯು ಮೇ ಸ್ಟಡಿಡ್ ಅಬೌಟ್ ದಿಸ್ ಇನ್ಫಾಂಟ್ ಮಾರ್ಟ್ಯಾಲಿಟಿ ರೇಟ್. So it is the death rate of children below 1 year for every 1 lakh live births. ಶಿಶು ಮರಣದ ದರ ಎಂದರೆ ಪ್ರತಿ 1 ಲಕ್ಷ ಜನಿಸಿದ ಮಕ್ಕಳಲ್ಲಿ 1 ವರ್ಷ ಪೂರೈಸಿದ ಒಳಗಾಗಿ ಮರಣವನ್ನು ಹೊಂದುವವರ ಸಂಖ್ಯೆಯಾಗಿದೆ. So during the colonial period, the infant mortality rate was very high. It was 218 per 1 lakh live births. 218 infant mortality rate per 1 lakh live births. But now let us try nododadre about 40 per 1 lakh live births. ಬ್ರಿಟಿಷ್ ಆಳ್ವಿಕೆಯಲ್ಲಿ ಪ್ರತಿ 1 ಲಕ್ಷ ಜನಿಸಿದ ಮಕ್ಕಳಲ್ಲಿ ಸುಮಾರು 218 ಮಕ್ಕಳು ಮರಣವನ್ನು ಹೊಂದ್ತಾಯಿದ್ರು. ಸೊ ಇತ್ತೀಚಿನ ನಾವು ಅಂಕಿಅಂಶಗಳನ್ನು ನೋಡಿದಾಗ ಈಗ ಅಟ್ ಪ್ರೆಸೆಂಟ್ಲಿ ದ ಐ ಎಮ್ ಆರ್ ರೇಟ್ ಈಸ್ 40. ಈವನ್ ಅಟ್ ಲೇಟೆಸ್ಟ್ ನೋಡಿದಾಗ ಇಟ್ ಈಸ್ ಬಿಲೋ 30%ಗೆ ಬಂದಿದೆ ಅನ್ನೋದು. ಇನ್ನೊಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಡೆಕ್ಸ್. It is the average life span of the population of a country. ಇದು ಜೀವನ ನಿರೀಕ್ಷೆ ಅಂದರೆ ಇದು ದೇಶದ ಜನರ ಸರಾಸರಿ ಜೀವನಾಯುಷ್ಯವಾಗಿದೆ. ಡ್ಯೂರಿಂಗ್ ದ ಕಲೋನಿಯಲ್ ಪೀರಿಯಡ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಡೆಕ್ಸ್ ವಾಸ್ ಜಸ್ಟ್ ಡ್ಯೂರಿಂಗ್ ದ ಕಲೋನಿಯಲ್ ಪೀರಿಯಡ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ವಾಸ್ ಜಸ್ಟ್ 44 years. It was just 44 years. Now it is, at latest statistics, the life expectancy rate was increased. From all these aspects, literacy rate was very low, there was high infant mortality rate and life expectancy was very low. These indicates that the British government did not increase to improve our social indicators. But we see the latest data, even in literacy, even in infant mortality rate and even life expectancy, there is a little bit increase because the government took so many measures to improve the social indicators. During the colonial period, public health facilities were not available for majority of population. So there were so many diseases, waterborne diseases. So during the colonial period, the public health was not available for majority of the population. There were many communicable and non-communicable diseases. ಆ ಒಂದು ವೇಳೆಯಲ್ಲಿ ಆರೋಗ್ಯ ಸೇವೆಗಳು ಭಾಳಷ್ಟು ಜನರಿಗೆ ಸಿಗ್ತಾ ಇರಲಿಲ್ಲ. ಅನೇಕ ಸಾಂಕ್ರಾಮಿಕ ರೋಗಗಳಿದ್ವು. ಆ್ಯಂಡ್ ಮೋರ್ ಓವರ್ ದೇರ್ ವಾಸ್ ಎ ಎಕ್ಸ್ಟೆನ್ಸಿವ್ ಪಾವರ್ಟಿ ವಾಸ್ ದೇರ್ ಇನ್ ಇಂಡಿಯಾ ಡ್ಯೂರಿಂಗ್ ದ ಕಲೋನಿಯಲ್ ಪೀರಿಯಡ್. ಮತ್ತೊಂದು ಮುಖ್ಯವಾದ ಅಂಶ ಎಂದರೆ ಆ ಅವಧಿಯಲ್ಲಿ ಭಾಳಷ್ಟು ಜನರ ಬಡತನದಲ್ಲಿದ್ದರು, ಬಡತನ ರೇಖೆಗಿಂತ ಕೆಳಗಿದ್ದರು ಅನ್ನೋದನ್ನು ನಾವು ಹೇಳ್ಬೋದು. ಆ್ಯಂಡ್ ರಿಮೇನಿಂಗ್ ಕಾನ್ಸೆಪ್ಟ್ ವಿಲ್ ಬಿ ಡಿಸ್ಕಸ್ ಇನ್ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.